ಕಾಲೋಚಿತ ಬದಲಾವಣೆಗಳ ಕತೆ. ಹಳ್ಳಿಗಾಡಿನ ಹೃದಯ ಭಾಗದಲ್ಲಿ ರೋಲಿಂಗ್ ಬೆಟ್ಟಗಳು ಮತ್ತು ಚಿನ್ನದ ಗೋಧಿಯ ಹೊಲಗಳ ನಡುವೆ ನೆಲೆಸಿದೆ. ಅಲ್ಲಿ ಜೀವನದ ಲಯಗಳು ಋತುಗಳ ಸೌಮ್ಯವಾದ ದಾಟಿಯನ್ನು ಅನುಸರಿಸುವ ಒಂದು ಫಾರ್ಮ್ ಅನ್ನು ಇಡುತ್ತವೆ. ಪ್ರತಿಯೊಂದು ಬದಲಾವಣೆಯು ತನ್ನದೇ ಆದ ಮ್ಯಾಜಿಕ್ ಅನ್ನು ತಂದಿತು. ಬಣ್ಣಗಳು, ಪರಿಮಳಗಳು ಮತ್ತು ಅನುಭವಗಳ ವಸ್ತ್ರವನ್ನು ನೇಯ್ಗೆ ಮಾಡಿತು. ಅದು ವರ್ಷವಿಡೀ ವಿಭಿನ್ನ ಬಣ್ಣಗಳಲ್ಲಿ ಫಾರ್ಮ್ ಅನ್ನು ಚಿತ್ರಿಸುತ್ತದೆ. ವಸಂತ ಪಕ್ಷಿಗಳ ಹರ್ಷಚಿತ್ತದಿಂದ, ಚಿಲಿಪಿಲಿ ಮತ್ತು ಕೊಟ್ಟಿಗೆಯ ತಗಡಿನ ಮೇಲ್ಚಾವಣಿಯ ಮೇಲೆ ಮಳೆಹನಿಗಳ ಮೃದುವಾದ ನಾದದಿಂದ ವಸಂತದ ಜಾಗೃತಿಗೆ ನಾಂದಿ ಹಾಡಲಾಯಿತು. ನವಿರಾದ ಹಸಿರು ಚಿಗುರುಗಳು ತೇವಾಂಶವುಳ್ಳ ಭೂಮಿಯ ಮೂಲಕ ತಮ್ಮ ದಾರಿಯನ್ನು ತಳ್ಳಿದವು, ಆದರೆ ಸೂಕ್ಷ್ಮವಾದ ಹೂವುಗಳು ಸೇಬಿನ ಮರಗಳನ್ನು ಕಾನ್ಫೆಟ್ಟಿಯಂತೆ ಅಲಂಕರಿಸಿದವು. ಎಮಿಲಿ, ಪ್ರಕೃತಿಯ ಬಗ್ಗೆ ಒಲವು ಹೊಂದಿರುವ ಚಿಕ್ಕ ಹುಡುಗಿ, ತನ್ನ ಅಜ್ಜಿಯೊಂದಿಗೆ ಕಾಡು ಹೂವುಗಳನ್ನು ಸಂಗ್ರಹಿಸುವುದರಲ್ಲಿ ಸಂತೋಷಪಡುತ್ತಾಳೆ. ಅವರ ನಗು ಹುಲ್ಲುಗಾವಲಿನಲ್ಲಿ ಪ್ರತಿಧ್ವನಿಸಿತು. ಬೇಸಿಗೆ, ಸೂರ್ಯನು ಆಕಾಶದಲ್ಲಿ ಎತ್ತರಕ್ಕೆ ಏರುತ್ತಿದ್ದಂತೆ ಬೇಸಿಗೆಯು ಬೆಚ್ಚನೆಯ ಹೊದಿಕೆಯಲ್ಲಿ ಹೊಲವನ್ನು ಆವರಿಸಿತು. ಗದ್ದೆಗಳು ಜೋಳ ಮತ್ತು ಗೋಧಿಯಿಂದ ಹಣ್ಣಾದವು, ಅವುಗಳ ಕಾಂಡಗಳು ಸೌಮ್ಯವಾದ ಗಾಳಿಯಲ್ಲಿ ತೂಗಾಡುತ್ತವೆ. ಮ್ಯಾಕ್ಸ್, ಉತ್ಸಾಹಭರಿತ ಕೃಷಿ ನಾಯಿ, ಹಳೆಯ ಓಕ್ ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆಯಲು ಸೋಮಾರಿಯಾದ ಮಧ್ಯಾಹ್ನಗಳನ್ನು ಕಳೆದರು. ಸಾಂದರ್ಭಿಕವಾಗಿ ಹಾರಿಹೋದ ಚಿಟ್ಟೆಗಳನ್ನು ಬೆನ್ನಟ್ಟುತ್ತಿದ್ದರು. ಓಲ್ಡ್ ಮ್ಯಾಕ್ ಮತ್ತು ಅವನ ಸಹಾಯಕರು ಅಸ್ತಮಿಸುವ ಸೂರ್ಯನ ಕೆಳಗೆ ಸುಗ್ಗಿಯನ್ನು ಸಂಗ್ರಹಿಸಿದಾಗ ಸಂಜೆ ಸಿಕಾಡಗಳ ಟೇಂಕಾರ ಮತ್ತು ಹೊಸದಾಗಿ ಕತ್ತರಿಸಿದ ಹುಲ್ಲಿನ ಪರಿಮಳದಿಂದ ತುಂಬಿತ್ತು. ಶರತ್ಕಾಲದ ಆಗಮನದೊಂದಿಗೆ ಫಾರ್ಮ್ ಉರಿಯುತ್ತಿರುವ ವರ್ಣಗಳ ಪ್ಯಾಚ್ ವರ್ಕ್ ಆಗಿ ರೂಪಾಂತರಗೊಂಡಿತು. ಕಡುಗೆಂಪು, ಚಿನ್ನ ಮತ್ತು ಸುಟ್ಟ ಕಿತ್ತಳೆ. ಮುಂದೆ ತಂಪಾದ ದಿನಗಳ ಭರವಸೆಯೊಂದಿಗೆ ಗಾಳಿಯೂ ಗರಿಗರಿಯಾಗಿತ್ತು. ಹೆನ್ರಿಯೆಟ್ಟಾ, ಸಾಹಸಮಯ ರೋಡ್ ಐಲ್ಯಾಂಡ್ ರೆಡ್ ಹೆನ್, ತನ್ನ ಸಹಕೋಳಿಗಳನ್ನು ಆಹಾರಕ್ಕಾಗಿ ದಂಡಯಾತ್ರೆಗೆ ಕರೆದೊಯ್ಯಿತು. ಬಿದ್ದ ಸೇಬುಗಳು ಮತ್ತು ಕೊಬ್ಬಿದ ಒಕ್ಕಳಿಗಾಗಿ ಭೂಮಿಯನ್ನು ಸ್ಕ್ರಾಚಿಂಗ್ ಮಾಡಿತು. ಜಾಸ್ಪರ್, ಕಾವಲು ಕಣ್ಣಿನೊಂದಿಗೆ ಕೊಟ್ಟಿಗೆಯ ಬೆಕ್ಕು ಪರಿಧಿಯನ್ನು ಸುತ್ತಾಡಿತು. ಅವನ ಕೋಟ್ ನೆಲವನ್ನು ರತ್ನಗಂಬಳಿ ಹಾಸಿದ ಅಂಬರ್ ಎಲೆಗಳೊಂದಿಗೆ ಮನಬಂದಂತೆ ಮಿಶ್ರಣ ಮಾಡಿತು. ಚಳಿಗಾಲವು ಇಳಿದಾಗ ಜಮೀನು ಪ್ರಶಾಂತವಾದ ಶಾಂತತೆಯನ್ನು ಸ್ವೀಕರಿಸಿತು. ಫ್ರಾಸ್ಟ್ ಕಿಟಕಿಯ ಮೇಲೆ ಸೂಕ್ಷ್ಮವಾದ ಮಾದರಿಗಳನ್ನು ಚಿತ್ರಿಸಿದನು ಮತ್ತು ಕೊಳವು ತೆಳುವಾದ ಮಂಜುಗಡ್ಡೆಯಿಂದ ಮಿನುಗುತ್ತಿತ್ತು. ಪ್ರಾಣಿಗಳು ಕೊಟ್ಟಿಗೆಯ ಬೆಚ್ಚಗೆ ಒಟ್ಟಿಗೆ ಸೇರಿಕೊಂಡು ದೇಹದ ಶಾಖ ಮತ್ತು ಹಿಂದಿನ ಚಳಿಗಾಲದ ಕಥೆಗಳನ್ನು ಹಂಚಿಕೊಳ್ಳುತ್ತವೆ. ಉಣ್ಣೆಯ ಪದರಗಳಲ್ಲಿ ಕಟ್ಟಲಾದ ಎಮಿಲಿ ಜಾನುವಾರುಗಳಿಗೆ ತೊಟ್ಟಿಗಳನ್ನು ಕರಗಿಸಲು ಬೆಚ್ಚಗಿನ ನೀರಿನ ಬಕೆಟ್ಗಳನ್ನು ತಂದರು. ಅವಳ ಉಸಿರು ತಂಪಾದ ಗಾಳಿಯಲ್ಲಿ ಗೋಚರಿಸುತ್ತದೆ. ಪ್ರತಿ ಕ್ರೀಡಾ ಋತುವಿನಲ್ಲಿ ಫಾರ್ಮ್ನ ನಿವಾಸಿಗಳು ಹೊಂದಿಕೊಂಡರು ಮತ್ತು ಅಭಿವೃದ್ಧಿ ಹೊಂದಿದರು. ಅವರ ಜೀವನವು ಪ್ರಕೃತಿಯ ಉಬ್ಬರ ಮತ್ತು ಹರಿವಿನೊಂದಿಗೆ ಹೆಣೆದುಕೊಂಡಿದೆ. ನಾಟಿ, ಬೆಳವಣಿಗೆ, ಕೊಯ್ಲು ಮತ್ತು ವಿಶ್ರಾಂತಿಯ ಚಕ್ರವು ಅವರ ಸ್ವಂತ ಅಸ್ತಿತ್ವದ ಲಯವನ್ನು ಪ್ರತಿಬಿಂಬಿಸುತ್ತದೆ. ಅವರಿಗೆ ತಾಳ್ಮೆ, ಸ್ಥಿತಿಸ್ಥಾಪಕತ್ವ ಮತ್ತು ಸರಳತೆಯ ಸೌಂದರ್ಯವನ್ನು ಕಲಿಸುತ್ತದೆ. ವರ್ಷಗಳು ಕಳೆದಂತೆ ಫಾರ್ಮ್ ಸಂಪ್ರದಾಯ ಮತ್ತು ನವೀಕರಣದ ಅಭಯಾರಣ್ಯವಾಗಿ ಉಳಿಯಿತು. ಅಲ್ಲಿ ಋತುಗಳ ಹಾದುಹೋಗುವಿಕೆಯನ್ನು ಕೇವಲ ಕ್ಯಾಲೆಂಡರ್ಗಳಿಂದ ಗುರುತಿಸಲಾಗಿಲ್ಲ, ಆದರೆ ಅದರ ನಿವಾಸಿಗಳ ಸಾಮೂಹಿಕ ಸ್ಮರಣೆಯಲ್ಲಿ ಆಚರಿಸಲಾಗುತ್ತದೆ. ಪ್ರತಿ ವಸಂತವೂ ಹೊಸ ಆರಂಭದ ಭರವಸೆಯನ್ನು ತಂದಿತು. ಪ್ರತಿ ಬೇಸಿಗೆಯಲ್ಲಿ ಸಮೃದ್ಧಿಯ ಸಂತೋಷ, ಪ್ರತಿ ಶರತ್ಕಾಲದಲ್ಲಿ ಹೋಗಲು ಅವಕಾಶ ನೀಡುವ ಸೌಂದರ್ಯ ಮತ್ತು ಪ್ರತಿ ಚಳಿಗಾಲದ ಸಹಿಷ್ಣುತೆಯ ಶಾಂತ ಶಕ್ತಿ. ದಿ ಸೀಸನಲ್ ಚೇಂಜ್ ನಲ್ಲಿ ಫಾರ್ಮ್ ಕೇವಲ ಕೆಲಸದ ಸ್ಥಳ ಅಥವಾ ವಾಸಸ್ಥಳವಲ್ಲ, ಆದರೆ ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಸಾಮರಸ್ಯದ ನೃತ್ಯಕ್ಕೆ ಜೀವಂತ ಸಾಕ್ಷಿಯಾಗಿದೆ ಎಂದು ಓದುಗರು ಕಂಡುಕೊಳ್ಳುತ್ತಾರೆ. ಭೂಮಿಯೊಂದಿಗಿನ ನಮ್ಮ ಪರಸ್ಪರ ಸಂಬಂಧ ಮತ್ತು ಸರಳವಾದ ಸೌಂದರ್ಯದ ನಿರಂತರತೆಯ ಜ್ಞಾಪನೆ. ಗ್ರಾಮೀಣ ಜೀವನದ ಸಂತೋಷಗಳು.